ಬೇಸಿಗೆ ಆರಂಭವಾದ ಹಿನ್ನೆಲೆಯಲ್ಲಿ ಈಗಾಗಲೇ ಸಾಕಷ್ಟು ಕಡೆ ನೀರಿನ ಹಾಹಾಕಾರ ಉಂಟಾಗಿರ್ತಕ್ಕಂಥದ್ದು. ಇನ್ನೊಂದು ಕಡೆಗೆ ಪ್ರಾಣಿಗಳಿಗೂ ಕೂಡ ನೀರಿನ ಬಿಸಿ ತಟ್ಟಿರ್ತಕ್ಕಂತಹದ್ದು. ಈ ಹಿನ್ನೆಲೆಯಲ್ಲಿ ನಾನೀಗ ವಿಜಯನಗರ ಜಿಲ್ಲೆಯ ಕಮಲಾಪುರದ ಬಳಿ ಇರ್ತಕ್ಕಂಥ ಹಂಪಿ ಜಿಯೋಲಾಜಿಕಲ್ ಪಾರ್ಕ್ನಲ್ಲಿ ಇರ್ತಕ್ಕಂಥದ್ದು. ಬೇಸಿಗೆ ಹಿನ್ನೆಲೆಯಲ್ಲಿ ಪ್ರಾಣಿಗಳಿಗೆ ಯಾವುದೇ ರೀತಿಯ ಬಿಸಿಲಿನ ತಾಪಮಾನ ತಾಕಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಹಂಪಿಯ ಏನು ಅಟಲ್ ಬಿಹಾರಿ ವಾಜಪೇಯಿಯ ಜಿಯೋಲಾಜಿಕಲ್ ಪಾರ್ಕ್ ಏನಿದೆ, ಆ ಹಂಪಿಯ ಪಾರ್ಕ್ನಲ್ಲಿ ಇವತ್ತು ಆ ಬಿಸಿಲಿನ ತಾಪ ತಣಿಸಲು ನೀರಿನ ಸ್ಪ್ರಿಂಕ್ಲರ್ ವ್ಯವಸ್ಥೆಯನ್ನು ಇವತ್ತು ಪಾರ್ಕ್ನ ಸಿಬ್ಬಂದಿಗಳು ಮಾಡಿರ್ತಕ್ಕಂಥದ್ದು. ಇಲ್ಲಿ ನೋಡ್ತಾ ಇರ್ಬೋದು ದೃಶ್ಯಾವಳಿಯಲ್ಲಿ ಕೂಡ ಅನೇಕ ರೀತಿಯ ಪ್ರಾಣಿಗಳು ಇದ್ದಾವೆ. ಸಿಂಹಗಳಿದ್ದಾವೆ, ಹುಲಿಗಳಿದ್ದಾವೆ, ಚಿರತೆಗಳಿದ್ದಾವೆ, ಕರಡಿ ಸೇರಿದಂತೆ ನಾನಾ ರೀತಿಯ ಪ್ರಾಣಿಗಳು ಇವತ್ತು ಈ ಜಿಯೋಲಾಜಿಕಲ್ ಪಾರ್ಕ್ನಲ್ಲಿ ಇರ್ತಕ್ಕಂಥದ್ದು. ನಾನೀಗ ಸದ್ಯಕ್ಕೆ ಚಿರತೆ ಇರ್ತಕ್ಕಂಥ ಬೋನಿನ ಮುಂದೆ ಒಳಗಡೆ ಇರ್ತಕ್ಕಂಥದ್ದು. ಇಲ್ಲಿ ಯಾವ ರೀತಿಯಾಗಿ ಚಿರತೆ ಪ್ರಾಣಿಗಳಿಗೆ ಬಿಸಿಲಿನ ತಾಪಮಾನ ಸೋಕಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಸ್ಪ್ರಿಂಕ್ಲರ್ ವ್ಯವಸ್ಥೆಯ ಮೂಲಕ ಆ ಒಂದು ತಾಪಮಾನ ತಣಿಸ್ಲಿಕ್ಕೆ ಇವತ್ತು ಮುಂದಾಗಿರ್ತಕ್ಕಂತಹದ್ದು. ಸೊ ಹೀಗಾಗಿ ಎಲ್ಲೋ ಒಂದು ಕಡೆಗೆ ಬಿಸಿಲಿನ ತಾಪಮಾನಕ್ಕೆ ಸಾಕಷ್ಟು ಪ್ರಾಣಿಗಳು ಕೂಡ ಹೈರಾಣಾಗುವಂಥ ಪ್ರಸಂಗಗಳು ಬೇಸಿಗೆಯ ಸಮಯದಲ್ಲಿ ಸಾಮಾನ್ಯವಾಗಿ ಕಾಣ್ತಾ ಇದ್ದು, ಅದನ್ನು ಈ ಬಾರಿ ಯಾವುದೇ ರೀತಿಯಾಗಿ ಬೇಸಿಗೆಯಿಂದ ಯಾವ ಕೂಡ ಪ್ರಾಣಿಗಳಿಗೆ ಸಮಸ್ಯೆ ಆಗಬಾರ್ದು, ಆ ಬಿಸಿಲಿನ ತಾಪಮಾನದಿಂದ ಯಾವುದೇ ರೀತಿಯ ಆರೋಗ್ಯದಲ್ಲಿಯೂ ಕೂಡ ಪ್ರಾಣಿಗಳಿಗೆ ಏರುಪೇರು ಆಗಬಾರ್ದು ಅಂತ ನಿಟ್ಟಿನಲ್ಲಿ ಇವತ್ತು ಜಿಯೋಲಾಜಿಕಲ್ ಪಾರ್ಕ್ನ ಸಿಬ್ಬಂದಿಗಳು ಕೂಡ ಬಿಸಿಲಿನ ತಾಪಮಾನಕ್ಕೆ ಇವತ್ತು ತಣಿಸಲು ಮುಂದಾಗಿರೋದು. ಇನ್ನೊಂದು ಕಡೆಗೆ ಈ ಒಂದು ಸನ್ನಿವೇಶ ಅಂದರೆ ಪ್ರಾಣಿಗಳನ್ನು ನೋಡಲಿಕ್ಕೆ ಆಗಮಿಸುವಂತಹ ಸಂದರ್ಭದಲ್ಲಿ ಇವತ್ತು ಜನಸಾಮಾನ್ಯರು ಕೂಡ ಸ್ಪ್ರಿಂಕ್ಲರ್ ವ್ಯವಸ್ಥೆ ಮಾಡಿದ್ದಾರೆ ಈ ಜಿಯೋಲಾಜಿಕಲ್ ಪಾರ್ಕ್ನವರು, ಆ ಒಂದು ವ್ಯವಸ್ಥೆಯನ್ನು ಇವತ್ತು ಕಣ್ತುಂಬಿಕೊಳ್ತಾ ಇದ್ದಾರೆ. ಅದ್ರ ಜೊತೆಗೆ ಈ ಪ್ರಾಣಿಗಳು ಪ್ರಾಣಿಗಳ ಆಟ ಆಡೋದನ್ನು ಕೂಡ ಇಲ್ಲಿ ಸಾಕಷ್ಟು ಜನರು ಕೂಡ ಬಂದಂಥ ಸಾರ್ವಜನಿಕರು ಆಗಿರ್ಬೋದು ಮತ್ತು ಪ್ರಾಣಿ ಪ್ರಿಯರು ಕೂಡ ಸಾಕಷ್ಟು ಎಂಜಾಯ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಬೇಸಿಗೆಯ ಸಂದರ್ಭದಲ್ಲಿ ಪ್ರಾಣಿಗಳಿಗೆ ಯಾವುದೇ ರೀತಿಯ ಒಂದು ಬಿಸಿಲಿನ ತಾಪಮಾನದಿಂದಾಗಿ ಏರುಪೇರು ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಹಂಪಿಯ ಅಟಲ್ ಬಿಹಾರಿ ವಾಜಪೇಯಿಯ ಜಿಯೋಲಾಜಿಕಲ್ ಪಾರ್ಕ್ನಲ್ಲಿ ಇವತ್ತು ಸ್ಪ್ರಿಂಕ್ಲರ್ ವ್ಯವಸ್ಥೆಯ ಮೂಲಕ ನೀರಿನ ಹಾಹಾಕಾರನ ತಣಿಸಲಿಕ್ಕೆ ಮುಂದಾಗಿರತಕ್ಕಂತಹದ್ದು. ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ.